ಸಹವಾಸದ ದುರಾಶಯದ ದುರಾಭಿಮಾನ ವಿಚಾರ ಮಾಡಿಕೋರವೇಶ್ವರ. ಕೃಷ್ಣ ಏನು ಹೇಳಿದೆ? ಸಾಕು ಮಾಡು ನಿನ್ನ ವಾಕ್ಪಟಿತ್ವ. ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಾಹಸದ, ದುರಾಶಯದ ದುರಾಭಿಮಾನ. ಭಲೆ ಭಲೆ, ಬಹಳ ಚೆನ್ನಾಗಿ ಹೇಳಿದೆ. ಆಗಲ್ಲವೋ ಗೊಲ್ಲ, ಹೇಳುವೆನು ಕೇಳು. ಈ ಕೌರವೇಶ್ವರನ್ನು ಸದೆಬಡಿಬೇಕೆಂದಲ್ಲವೇ ಆ ನಿನ್ನ ಹೊಟ್ಟೆ ಬೋಕ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಕರ್ಣನನ್ನು ಸಂಹರಿಸಬೇಕೆಂದಲ್ಲವೇ ಆ ನಿನ್ನ ನವಂಸಕ ಭಾರತ. ಅದು ದುರಾಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತವನ ಸಹವಾಸವನ್ನು ಮಾಡಿರುವಲ್ಲವೇ ಓ ನಿನ್ನ ಏಡಿ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಚರಣ ಪುಡಿಗೈದು ಇಡೀ ಬಲಗಂಡದಲ್ಲೇ ತುಂಬ ಧ್ವಜ ಪತಾಕೆಯನ್ನು ಆರಿಸಬೇಕೆಂದು ಯೋಚಿಸುತ್ತಿರುವಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ಅಜೇಯರು ಎಂದು ಹೆಮ್ಮೆಗೊಳ್ಳುತ್ತಿರುವಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಸುಯೋಧನ, ಜ್ಞಾತಿಗಳನ್ನು ಶಾಂತಿಯಿಂದ ಜೀವಿಸಬೇಕೆಂದಿರುವ ನಮ್ಮ ಧರ್ಮರಾಯನ ಧರ್ಮವನ್ನು ಈ ಮೂರು ಲೋಕವೇ ಹೊಗಳುವುದು. ಪ್ರಳಯ ಕಾಲದ ಗುಡುಗಿನಂತೆ ಕೀಚಕ ಹಿಡಂಬಾದಿಗಳನ್ನು ಸಂಹರಿಸಿದ ನಮ್ಮ ಭೀಮಸೇನ ಪರಾಕ್ರಮವನ್ನು ಪ್ರಪಂಚವೇ ಹೊಗಳುತ್ತಿರುವುದು. ಸುಯೋಧನ, ನೀನೇ ನೋಡಿರುವೆ, ಅನೇಕ ಆವರ್ತಿ ನೀನೇ ನೋಡಿರುವೆ. ಪರಶಿವನೊಡನೆ ಸರಿ ಸಮಾನವಾಗಿ ಹೋರಾಡಿ ಪಾಶುಪತಸ್ತ್ರವನ್ನು ಪಡೆದಿರುವ ನಮ್ಮ ಅರ್ಜುನ ಪರಾಕ್ರಮ ಮುಂದೆ ನಿಮ್ಮವರ ಪರಾಕ್ರಮವೇನೂ ಅಲ್ಲವೆಂದು. ಇನ್ನು ಮಾತೃಕುಮಾರರಾದ ನಕುಲ ಸಹದೇವರು ಸಾಮಾನ್ಯರೇ. ದೀರ್ಘವಾಗಿ ಆಲೋಚಿಸು ಸುಯೋಧನ. ಆಲೋಚಿಸುವುದೇನು ಕೃಷ್ಣ? ಕೈಲಾಗದ ಏಡಿ ಧರ್ಮರಾಯ ಶೋತ್ವೀಕದಂತೆ ವೇಷವನ್ನು ಧರಿಸಿ ಇಡೀ ಲೋಕವನ್ನೇ ವಂಚಿಸುತ್ತಿರುವ ಮಹಾವಂಚಕ. ಇನ್ನೊಬ್ಬ ಒಡ್ಡೆ ಬಾಕ ಭೀಮ. ಕಾಡು ಮನುಷ್ಯನಾದ ಹಿಡಿಂಬನನ್ನು ಕೊಂದಿದ್ದು ಮಹಾಪರಾಕ್ರಮವೋ? ಹಳ್ಳಿಯ ಜನರನ್ನು ಬೆದರಿಸಿ ಕೂಳು ತಿನ್ನುತ್ತಿದ್ದ ಬಂಡ ಮಕ್ಕಳನ್ನು ಕೊಂದಿದ್ದು ಮಹಾಶೌರ್ಯವೋ? ಹೌದು. ಭೀಮನೇ ಕೀಚಕನನ್ನು ಕೊಂದ ಎಂದು ನೋಡಿದವರಾರು? ಒಂದು ವೇಳೆ ಕೊಂದಿದ್ದರು ಕೃತ್ರಿಮದಿಂದಲೋ, ಮೋಸದಿಂದಲೋ, ಅಥವಾ ನಿನ್ನಂತಹ ಕಬಡ್ಡಿಯ ಸಹವಾಸದಿಂದಲೋ ಕೊಂದಿರಬೇಕು. ಇಂತಹ ಕೊಲೆಪಾತಕನು ರುದ್ವಾಂಸ ಸಂಭೂತನೋ, ಸಾವಿರ ಆನೆಗಳ ಬಲವುಳ್ಳವ ನಿನ್ನ ಭೀಮ. ಹೌದು. ಆಗಿದ್ದ ಪಕ್ಷದಲ್ಲಿ ತುಂಬಿದ ರಾಜಸಭೆಯಲ್ಲಿ ತನ್ನ ಹೆಂಡತಿ ವಸ್ತ್ರಾಪರಣವಾಗುತ್ತಿದ್ದಾಗ ಎಲ್ಲಿ ಹೋಗಿತ್ತು ಅವನ ಸಾವಿರ ಆನೆಗಳ ಬಲ? ಮತ್ತೊಬ್ಬ ಕಾಲಿಗೆ ಗೆಜ್ಜೆಗಳನ್ನು ಕಟ್ಟಿಕೊಂಡು ನಾಟ್ಯ ಕಲಿಸುವ ನಪುಂಸಕ ಪಾರ್ಥ. ಅವನ ಪರಾಕ್ರಮವನ್ನು ನಾನು ಬಹಳ ಚೆನ್ನಾಗಿ ಬಲ್ಲೆ. ಇನ್ನುಳಿದವರು ನಕುಲ ಸಹದೇವರು ಅವರಿನ್ನು ಕಣ್ಬಿಡದ ಮಕ್ಕಳು. ಅವರಿಂದೇನಾದೀತು ಕೃಷ್ಣ? ಮುಖ್ಯವಾಗಿ ಪಾಂಡವರು ನಿನ್ನವರು. ಅವರ ಪರಾಕ್ರಮವನ್ನು ಹೊಗಳುವುದು ಗೋಪಾಲಕನಾದ ಜಗದೀಶವೇ ಹೊರತು ಭೂಪಾಲಕನಾದ ನನಗಲ್ಲ. ಇದುವರೆಗೂ ನಿಮ್ಮವರ ಪರಾಕ್ರಮವನ್ನು ಹೇಳುತ್ತಿದ್ದೆಯಲ್ಲ, ಇನ್ನು ನಮ್ಮವರ ಪರಾಕ್ರಮವನ್ನು ಸ್ವಲ್ಪ ಮಟ್ಟಿಗೆ ಹೇಳುವೆನು ಕೇಳು. ಇಡೀ ಭರತಖಂಡವನ್ನು ಸ್ವಸಾಮರ್ಥ್ಯದಿಂದ ಆಳುತ್ತಿರುವ ಭೂಪಾಲಕನಾದ ನಾನು ಸಾಹಸಿಯೋ? ನನಗೆದುರು ದಿಕ್ಕಟ್ಟು ಕಾಡು ಮೇಡುಗಳನ್ನೆತ್ತಿರುವ ನಿನ್ನ ಪಾಂಡವರು ಸಾಹಸಿಗಳು. ಬಂಡಿ ಅನ್ನವನ್ನುಂಡು ಮುಂಡವನ್ನು ಬೆಳೆಸಿರುವ ಬಂಡ ಭೀಮದ ರುಂಡವನ್ನು ಚೆಂಡಾಡಲು ಸದಾ ಸಿದ್ಧವಾಗಿರುವ ನನ್ನ ತಮ್ಮ ಯುವರಾಜ ದುಶ್ಯಾಸನ. ಆ ನಿನ್ನ ಅವಂಸಕ ಪಾರ್ಥನ ಶಿರವರಿಯಲು ಕುಮಾರಸ್ವಾಮಿಯನ್ನೇ ಮೆಚ್ಚಿಸಿ ಕಾಲವೃಷ್ಟಿ ಎಂಬ ಧನುಷ್ಯನ್ನು ಪಡೆದಿರುವ ನನ್ನ ಪ್ರಾಣಮಿತ್ರ ಅಂಗರಾಜಕರ್ಣ, ಮದ್ದಾನೆಯ ಬಲವುಳ್ಳ ಸೈಂಧವ ರಾಜ. ಇನ್ನು ನಿನ್ನ ಸಲಹೆಗಳಿಗೆ ಪ್ರತಿತಂತ್ರವಾಗಿ ಸಲಹೆಯನ್ನು ನೀಡುತ್ತಾ ಸಮಯ ಸಂಜೀವಿನಿಯಂತಿರುವ ನನ್ನ ಸೋದರ ಶಕುನಿ. ಈ ಕಡೆ ನೋಡು ಕೃಷ್ಣ, ಉಭಯ ಕುಲಪಿತಮಹ ಭೀಷ್ಮರು ಇವರು ಸ್ವಯಂ ಧನುರ್ಧಾನರಾಗಿ ನಿಂತರೆ ಇವರನ್ನು ಜಯಿಸಬಲ್ಲ ವೀರರು ಧೀರರು ಈ ತ್ರಿಭುವನ ದಾಳಿಯರು
ಇನ್ನು ನಮಗೂ ಮತ್ತು ಆ ಪಾಂಡವರು ವಿದ್ಯೆಯನ್ನು ಕಲಿಸಿಕೊಟ್ಟ ಗುರು ದ್ರೋಣಾಚಾರ್ಯರು ಇವರ ಪರಾಕ್ರಮವನ್ನು ನೀನೇ ಬಹಳ ಚೆನ್ನಾಗಿ ಬಲ್ಲೆ. ಮತ್ತು ಶಲ್ಯ, ಕೃತವರ್ಮ, ಅಶ್ವತ್ಥಾಮ ಮುಂತಾದ ವೀರಾದಿ ವೀರರನ್ನು ಒಳಗೊಂಡಿರುವ ನಾವು ಸಾಹಸಿಗಳು, ಅಭಿಮಾನ ಶೂನ್ಯತೆಯಂತ ಸಾಹಸವನ್ನು ಮಾಡಿರುವ ಆ ಪಾಂಡವರು ಸಾಹಸಿಗಳು, ನೀನೇ ಆಲೋಚಿಸು. ಅಣ್ಣನ ಮಾತುಗಳು ನನಗೆ ಒಪ್ಪಿದವು. ಈ ಸಹೋದರ ಪ್ರಚರಿಸಿರುವ ಕೋಪಾಗ್ನಿ ಜ್ವಾಲೆಯು ಇಂತಹ ಆಯುಧ ವಿರೋಧಗಳಿಂದ ಶಾಂತವಾಗುವುದಿಲ್ಲ. ಆ ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಕಾಡಿಗೋಗಲಿ ಕೊಲಾಗಲಿ ಈ ರಾಜ್ಯವನ್ನು ಕಾಡಿಗೋಗಲಿ ಕೊಲಾಗಲಿ ಈ ರಾಜ್ಯವನ್ನು ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಸರವು ಬೇಡ ಬೇಸರವು. ನಿನ್ನ ಪಾಂಡವ ಸೇನಾ ಸಮುದ್ರವನ್ನೇ ಕಲಕಿ ಬಿಡಬಲ್ಲ ಗಂಡುಗರುಗಳು ನಾವು. ಆ ನಿನ್ನ ಬಂಡ ಭೀಮರ ಗುಂಡಿಗೆಯನ್ನು ಸೀಳಲು ಈ ದುಶ್ಯಾಸನ ಭಾವಗಳು ಸದಾ ಹಿಗ್ಗಿ ಮೆರೆತಿರು. ನೀನು ಹೋಗಿ ಆ ನಿನ್ನ ಪರ ಪಾಂಡವರಿಗೆ ತಿಳಿಸು, ಸಮರವೇ ಸಿದ್ಧವೆಂದು. ನನ್ನ ಅಭಿಮತ, ಈ ಅರ್ಜುನನ ಮೇಲೆ ಅಗೆ ತೀರದ ಹೊರತು ಈ ರಾಧೆಯನಿಗೆ ಭೃಷ್ಟನ್ನು ರೂಪಿಸುವುದಿಲ್ಲ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಇಂತಹ ವಯೋವೃದ್ಧರಿಗೆ ಬಯಸುವುದು ಇಂತಹ ವಯೋವೃದ್ಧರಿಗೆ ಸ್ವಾಭಾವಿಕವಾದದ್ದೇ, ಪರಂತು ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುತ್ತಿರುವೆಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನು ನಾಶ ಕೊಡುವೆಯಾ? ಇದು ಧರ್ಮಸಮ್ಮತವೇ? ಇದು ಎಂತ ಸ್ವಾರ್ಥಾಭಿಮಾನ ಕರ್ಣ. ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಪಾಂಡು ತನಯರ ಹಿತವನ್ನು ಬಯಸುತ್ತ
ಅರ್ಧ ರಾಜ್ಯ ಬೇಡಲು ಬಂದಿರುವ ನಿನ್ನದು ಸ್ವಾರ್ಥಾಭಿಮಾನವು, ಅಥವಾ ನನ್ನ ಪ್ರಭು ಕೌರವೇಶ್ವನಿಗೋಸ್ಕರ ಇಡೀ ತನು ಮನದುಗಳನ್ನು ಸಮರ್ಪಿಸಲು ಸಿದ್ಧರಾಗಿರುವ ನನ್ನದು ಸ್ವಾರ್ಥಾಭಿಮಾನವು? ವಿಚಾರ ಮಾಡು ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನೆಂದೂ ಒಪ್ಪುವುದಿಲ್ಲ. ಫಲೆ ಅಂಗರಾಜ ಫಲೆ. ಈ ನಿನ್ನ ದರ್ಪಿತ ವಾಕ್ಯಗಳಿಂದ ಯಾದವಾಗ್ನಿಯ ಕಂಡ ಬಿಗಿದಪ್ಪಿದ ಓಹೋ, ಇವರ ಅಹಂಕಾರವು ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದು ಅನುಚಿತ. ಸುಯೋಧನ, ಆದರೂ ಒಂದು ಮಾತನ್ನು ಹೇಳುವ ಕೇಳು. ಭಾರತ ಭೂಮಿ ಸಜೈಸಿ ದುರಾಶ ಸಮಾನ ಸೌರ್ಯ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಶ ಜೈಸಿ ದುರಾಶ ಕರೆ ಸಿಗನಿ ಅನುದಾನರ ಕರೆ ಸಿಗನಿ ಅನುದಾನರ ಧರೆಯನ್ನೆತ್ತು ಖ್ಯಾತಿ ಪಡೆ ಧರೆಯನ್ನೆತ್ತು ಖ್ಯಾತಿ ಪಡೆ ಸುಖಿಯಾಗುವೀರ ವೈರಮೇ ಸಜೈಸಿ ದುರಾಶ ಜೈಸಿ ದುರಾಶ. ವೈರವನೇ ನೀಗಿ ನಿಂಗ್ ಸೈರಣೆಯ ತಾಳೆ ವೈರವನೇ ನೀಗಿ ನಿಂಗ್ ಸೈರಣೆಯ ತಾಳೆ ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನಪೆ ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೊರೆ ಈ ದರೆಯ. ಭಾರತ ಭೂಮಿ ಸಜೈಸಿ ದುರಾಶ ಸಮಾನ ಸೌರ್ಯತಾ ವಿರಾಜಿಸುತ್ತ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಶ ಜೈಸಿ ದುರಾಶ. ಸುಯೋಧನ, ಈ ನಿನ್ನ ಗುರು ಸಹೋದರರು ಬಂಧುಗಳು ಇವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಅವಿವೇಕದಿಂದ ಇಡೀ ಕ್ಷತ್ರಿಯ ಸಮೂಹವನ್ನು ನಾಶ ಮಾಡುವೆ ಏಕೆ? ಪಾಂಡವರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆಯ ಹೊರತಾಗಿ ಮತ್ತೇನು ಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದಿದೆ. ಶತ್ರುಗಳು ನಿನ್ನಲ್ಲಿ ಕ್ಷಮಾಭಿಕ್ಷೆ ಬೇಡುವರು, ಮಿತ್ರರು ಪುಳಕಿತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರೊಡನೆ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು, ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರಮಿತನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ದಾನವ ವಿಜಯ ಅಧಿಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಸಲುವಾಗಿ ನಿಮ್ಮೆಲ್ಲರ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಿಂದ ಈ ಮಾನವ ರಾಶಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಎದುರಾಜ? ಪಾಂಡವರು ಜೂಜಾಡಿ ಸಕಲ ಐಶ್ವರ್ಯಗಳನ್ನು ಪಡೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಹೇಳು ವಾಸುದೇವ, ಈ ವಿಸ್ತಾರವಾದ ಭೂಮಿಯನ್ನು ಶಾಸನ ಮಾಡುವುದು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಭಿಕ್ಷಾವೃತ್ತಿಯವರಿಗೆ ಯೋಗ್ಯವಾದ ಜೀವನ, ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ನನಗೆ ಯುದ್ಧದ ಭಯವನ್ನು ತೋರುವ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಆತ್ಮ, ಕಾಮ ಮತ್ತು ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದು ಭಯಪಡುವುದಿಲ್ಲ, ಭಯಪಡಲಾರ. ಸ್ಥಿರನಾಗು ದುರ್ಯೋಧನ. ಯುದ್ಧವು ನಿನ್ನ ಅಭಿಷ್ಟವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ಹಿಂದಿನಿಂದಲೂ ನಿನ್ನ ಅಪರಾಧಗಳನ್ನು ಕೇಳುವೆಯಾ? ಹಿಂದೆ ರಾಜಸಯೋಗದಲ್ಲಿ ಪಾಂಡವರ ಸಕಲ ಸಂಪತ್ತನ್ನು ನೋಡಿ ಕರುಬಿದ ನೀನು. ಈ ಶಕುನಿಯ ಸಲಹೆಯಂತೆ ಯೋಧಿಷ್ಠರನ್ನು ಕಾಪಾಡ ದೂತದ ಕೇಳದನ್ನು ಮರೆತೆಯಾ?
ಸಹೋದರರ ಪತ್ನಿಯನ್ನು ರಾಜ್ಯಸಭೆಗೆ ತರಿಸಿ ನೀನು ಮಾಡಿದ ಅವಚ್ಯ ಅಪರಾಧವು ಅನಂತ ಕಾಲವು ನಿನ್ನ ನೀಚ ಸ್ಫೂರ್ತಿಯನ್ನು ಹಿಂಬಾಲಿಸುವುದನ್ನು ಮರೆಯಬೇಡ. ಧರ್ಮನಿಷ್ಠರು ಸ್ನೇಹಶೀಲರು ಆದ ಪಾಂಡವರಲ್ಲಿ ನೀನು ಜನನ್ಯವಾದ ರಕ್ಷಿಸಿ ವೃತ್ತಿಯನ್ನು ತೋರಿಸಿದೆ. ವಾರಣಾವತರದ ಹೊರಗಿನ ಮನೆಗೆ ಬೆಂಕಿ ಹಚ್ಚಿಸಿದೆ. ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ಭೀಮನಿಗೆ ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತ ಏನು? ನೀನು ಭೀಷ್ಮ ದ್ರೋಣಾದಿ ಗುರು ಹಿರಿಯರ ಮಾತನ್ನು ನಿರಾಕರಿಸಿ ಅನ್ಯದ ಆಚರಣೆಯ ಪ್ರಮರ್ತನಾದ ನಿನಗೆ ಶ್ರೇಯಸ್ಸು ಕೀರ್ತಿಯು ಎಂದಿಗೂ ಲಭಿಸದು. ಸುಯೋಧನ, ನೀನು ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಎಲ್ಲವನ್ನು ಅವರೇ ಅಪಹರಿಸುವರು. ಎಲ್ಲವನ್ನು ಅವರೇ ಕುರುವೀರರಿಂದ ಲಕ್ಷಿಸಲ್ಪಟ್ಟ ಕುರು ಸಾಮ್ರಾಜ್ಯ ನೀನು ಮಾತಿನ ಮಲ್ಲನಾದರೆ ಇವನು ಚಲದಂಕ ಮಲ್ಲ, ಇದನ್ನು ಚೆನ್ನಾಗಿ ತಿಳಿದಿರು. ಸುಯೋಧನ, ಹೋಗಲಿ, ಇಂದ್ರಪ್ರಸ್ಥಾದಿ 5 ಊರುಗಳನ್ನಾದರೂ ಕೊಡು, ಅದರಿಂದಲಾದರೂ ತೃಪ್ತರಾಗುವರು. 5 ಊರುಗಳೇಕೆ ಕೃಷ್ಣ? ಹಿಂದೆ ಭಿಕ್ಷಾಟನೆ ಮಾಡುತ್ತಿದ್ದ 50 ಗ್ರಾಮಗಳು ಸಿದ್ಧವಾಗಿರುವವು. ಎಲ್ಲರೂ ಅಲ್ಲಿಗೆ ಹೋಗಲಿ, ಒಬ್ಬೊಬ್ಬರಿಗೆ ಒಂದೊಂದು ಭಿಕ್ಷಾ ಪಾತ್ರೆಯನ್ನು ಕೊಡಿಸುವನು. ಸುಯೋಧನ, ದೊಡ್ಡ ಮನಸ್ಸು ಮಾಡು. ನಮ್ಮ ಭೀಮಸೇನನು ಮಹಾ ಹೊರಟ, ಅವನ ವಾಸಕ್ಕೆ ಒಂದು ಊರನ್ನಾದರೂ ಕೊಡಯ್ಯ. ಏನು ಹೇಳಿದೆ ಕೃಷ್ಣ? ಮತ್ತೊಮ್ಮೆ ಹೇಳು. ನಮ್ಮ ಭೀಮಸೇನನು ಮಹಾ ಹೊರಟ, ಅವರ ವಾಸಕ್ಕೆ ಒಂದು ಊರನ್ನಾದರೂ ಕೊಡಯ್ಯ. ಅಂದಿನಿಂದಲೂ ಇಂದಿನವರೆಗೂ ನನ್ನ ಆ ಜನ್ಮ ವೈರಿಯಾದ ಆ ಬಂಡ ಭೀಮನಿಗೆ ಒಂದು ಊರನ್ನು ಕೊಡುವುದೆಂದು ಭಾವಿಸುತ್ತಾರೆ. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟ ಕಡೆಯದಾಗಿ ಗಾಡಿ ಕಟ್ಟಲೇಬೇಕೆಂದು ಬಟ್ಟು ಹಿಡಿದು ಕೆಚ್ಚದೆ ಕಟ್ಟಾಳು. ಈ ಗೌರವೇಶ್ವರನನ್ನು ಕಂಡು ಕೆಣಕಿ ಗೇಗೆ ಹಾಕಿ ನಕ್ಕಳಲ್ಲ. ಓ ನಿನ್ನ ಬಾಂಧವರ ಸದಿ ಪಾಂಚಾಲೆ, ಅಂದೇ ತಟ್ಟೆದು ಈ ಫಲವನ್ನು. ಕೃಷ್ಣ, ಭೂತ ಪ್ರೇತ ಪಿಶಾಚಿ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕಾರಣಕ್ಕೆ ನಿಂತರೂ ಸರಿಯೇ. ಕಳಿಯಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯ ರಕ್ತದ ಕೊಚ್ಚೆಯಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಶತ್ರುಧ್ವಂಸ ಧ್ವರೀಡ, ಹಸ್ತಿನಾವತಿಯ ಮಣಿಮುಕುಟ, ಚಂದ್ರಕುಲ ಚಕ್ರೇಶ್ವರನಾದ ನಾನು ಮಾಸನದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಳೆ, ಕೇಳು ಮುರಾರಿ ಒಡ್ಡ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಕೇಳು ಮುರಾರಿ ಒಡ್ಡ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಛಲವನ್ನು ಬಿಡ, ನಾವು ನೆಲವನ್ನು ಕೊಡೆನ. ಛಲವನ್ನು ಬಿಡಲೊಳೆ ಕೊಡುಗಲಿ ದರ್ಪಣ, ಛಲವ ಜಯಿಸಿಗೋನ ಮುದದಿ ಮೆರೆಯುವ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನಾ ಸಾರಿ ಬೇಳು, ಕೊಡುವುದಿಲ್ಲವೋ ರಾಜ್ಯವ. ಸುತದಲ್ಲಿ ಪಾಂಡವರು ಸೋತು ದಸರಾಯರು, ಆ ಪಾಂಡು ನಂದನರು ಎನ್ನೋಡೊಂದು ಯುದ್ಧವ. ಆ ಏಳಿ ಪಾಂಡವರು ಎನ್ನೋಡೊಂದು ಯುದ್ಧವ ಮಾಡಿ ಗೆಲ್ಲಲಿ ರಾಜ್ಯ ನೋಡಿಕೊಳ್ಳುವೆನ. ಕೃಷ್ಣ, ಮಾಡಿ ಗೆಲ್ಲಲಿ ರಾಜ್ಯ ನೋಡಿಕೊಳ್ಳುವೆನ. ಛಲವೋ ಬಿಡಲು ನೆಲವ ಕೊಡೆನು, ಛಲವನ್ನು ಬಿಡಲೊಳೆ ಕೊಡುಗಲಿ ದರ್ಪ. ಛಲವ ಜಯಿಸಿದನ ಮುದದಿ ಬೆರೆಯುವ ಕೊಡುವುದೆಲ್ಲವೋ ರಾಜ್ಯವ. ಕೊಡೆಯ ಮಾತಿದು ನಾ ಸಾರಿ ಬೇಳು, ಕೊಡುವುದೆಲ್ಲವೋ ರಾಜ್ಯವ. ದೂತದಲ್ಲಿ ಪಾಂಡವರು ಸೋತು ದಾಸರಾಯರು, ದೂತದಲ್ಲಿ ಪಾಂಡವರು ಸೋತು ದಾಸರಾಯರು. ನೀತಿಯ ತಿಳಿಯದೆ ಈ ರೀತಿ ನುಡಿಯುವೆ, ನೀತಿಯ ತಿಳಿಯದೆ ಈ ರೀತಿ ನುಡಿಯುವೆ. ಛಲವೋ ಬಿಡಲು ನೆಲದ ಕೊಡೆನು, ಛಲವನ್ನು ಬಿಡಲೊಳೆ ಕೊಡುಗಲಿ ದರ್ಪ. ಛಲವ ಜಯಿಸಿದನ ಮುದದಿ ಮೆರೆಯುವೆ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನಾ ಸಾರಿ ಬೇಳು, ಕೊಡುವುದೆಲ್ಲವೋ ಬಿಡುವುದೆಲ್ಲವೋ ಕೊಡುವುದೆಲ್ಲವೋ ರಾಜ್ಯವ. ಕೃಷ್ಣ, ಬಾಲ್ಯದಲ್ಲಿ ಆಳುಣಿಸಲು ಬಂದ ಭೂತನಿಯನ್ನೇ ಕೊಂದೆ. ಬಲಿ ಚಕ್ರವರ್ತಿಯಲ್ಲಿ ಹೋಗಿ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಬೇಡಿ. 1 ಹೆಜ್ಜೆಯಿಂದ ಭೂಮಂಡಲವನ್ನು, ಮತ್ತೊಂದು ಹೆಜ್ಜೆಯಿಂದ ಅಂತರಿಕ್ಷವನ್ನು ಅಳೆದು, 3ನೇ ಹೆಜ್ಜೆಯನ್ನು ಬಲಿಯ ತಲೆ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ತುಳಿದ ಮಹಾನುಭಾವನಲ್ಲವೇ ನೀನು. 3 ಹೆಜ್ಜೆ ಭೂಮಿಯನ್ನೇ ಕೊಟ್ಟ ಬಲಿಯ ಕಥೆಯೇ ಆಗಾದ ಮೇಲೆ ಇನ್ನು 1 ಊರನ್ನೇ ಸಂಪೂರ್ಣವಾಗಿ ಬಿಟ್ಟುಕೊಟ್ಟರೆ ನನ್ನ ಕಥೆ ಏನಾಗಬಹುದೆಂದು ನಾನು ಚೆನ್ನಾಗಿ ತಿಳಿದಿರುವೆ.